ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಪದ್ಮ ಅಂತೇಳಿ. ನನ್ನ ಚಾನಲ್ ಹೆಸರು ಅನಾಥ ರಕ್ಷಕ ಕೃಷ್ಣ ಅಂತೇಳಿ. ನಾನು ಶಿವಾನಂದ ಲಹರಿ 6 ಹೇಳಿದ್ದೀನಿ. ಈಗ 7, 8, 9 ಹೇಳ್ತೀನಿ. ದಯವಿಟ್ಟು ಕೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಂ ಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇದು ಶ್ರೀಶಂಕರಾಚಾರ್ಯ ವಿರಚಿತ ಶಿವಾನಂದ ಲಹರಿ ಅಂತ. ನಾನು 7ನೇದು ಹೇಳ್ಕೊಡ್ತೀನಿ. ಅದಕ್ಕೆ ಮುಂಚೆ ಒಂದೆರಡು ಅವರ ಶಂಕರಾಚಾರ್ಯ ಹೇಳಿರೋದನ್ನು ಹೇಳ್ತೀನಿ. ಮನವೆಂಬ ಪಕ್ಷಿ ಅಲೆದಾಟ ತೊರೆದು ಶಂಕರನ ಪಾದ ಕಮಲಗಳ ನೆರಳಿನ ಗೂಡಿನಲ್ಲಿ ವಾಸಿಸಲಿ ಎಂಬ ಶುದ್ಧ ಭಕ್ತಿಯಲ್ಲಿ ವ್ಯಕ್ತವಾಗಿದೆ. ಈ ಶಿವಾನಂದ ಲಹರಿ ಸ್ತೋತ್ರ ಸಕಲ ಶಿವಭಕ್ತರಿಗೂ ಆದರಣೀಯವಾಗಿ ಸಕಲ ಸನ್ಮಂಗಳದಾಯಕವಾಗಿದೆ. ಇದನ್ನು ಭಕ್ತರು ಪಾರಾಯಣ ಮಾಡಿ ಕೃತಾರ್ಥರಾಗಲಿ. ಈ ಸ್ತೋತ್ರ ತಾತ್ಪರ್ಯ ಸರಳ ಕನ್ನಡ ಭಾಷೆಯಲ್ಲಿದೆ. ಶ್ರೀ ಶಂಕರಾಚಾರ್ಯ ವಿರಚಿತ ಶ್ರೀ ಶಿವಾನಂದ ಲಹರಿ 7ನೇ ಶ್ಲೋಕ ಇದು. ಮನಸ್ತೆ ಪಾದಾಬ್ಜೆ ನಿವಸತು ವಚಃ ಸ್ತೋತ್ರ ಪಣಿತೋ ಕರೌ ಚಾಭ್ಯಾರ್ಚಾಯಂ ಶ್ರುತಿರಪಿ ಕಥಾ ಕರ್ಣನವಿದೋ ತವ ಧ್ಯಾನೇ ಬುದ್ಧಿರ್ ನಯನಯುಗಲಂ ಮೂರ್ತಿ ವಿಭವೇ ಪರಾಗ್ರಂಥಾನ್ ಕೈರ್ವಾನ್ ಪರಮಶಿವ ಜಾನೇ ಪರಮತಃ. ಇದರರ್ಥ, ಹೇ ಪರಶಿವನೇ, ನಿನ್ನ ಪಾದ ಕಮಲಗಳಲ್ಲಿ ನನ್ನ ಮನ ನೆಡಲಿ, ವದನ ಸ್ತೋತ್ರದಲ್ಲಿ ನಿರತವಾಗಲಿ, ಹಸ್ತ್ರಗಳು ಪೂಜೆಯಲ್ಲಿ, ಕಿವಿಗಳು ಮಹಿಮಾ ಶ್ರವಣದಲ್ಲಿ ನಿರತವಾಗಲಿ. ಹೀಗಿರುವಾಗ ಅನ್ಯ ದೇವತೆಗಳ ಬಗ್ಗೆ ನಾನೇಕೆ ತಿಳಿಯುವ ಅಗತ್ಯವಿದೆ? 7ನೇದಾಯಿತು. ಈಗ 8ನೇದು ಹೇಳ್ತೀನಿ. ಯಥಾ ಬುದ್ಧಿ ಶುಕ್ತೌ ರಜತಮಿತಿ ಕಚಾಶ್ಮಣೀಮಣಿ ಜಲೇ ಪೈಷ್ಟೇ ಕ್ಷೀರಂ ಭವತಿ ಮೃಗತೃಷ್ಣಾತು ಸಲಿಲಂ ತಥಾ ದೇವ ಭ್ರಾಂತ್ಯ ಭಜತಿ ಭವದನ್ಯಂ ಜಡಜನೋ ಮಹಾದೇವೇಶಂ ತ್ವಾ ಮನಸಿ ಚಾನಾಮತ್ವಾ ಪಶುಪತೆ. ಇದರರ್ಥ, ಹೇ ಪಶುಪತಿ, ನಮಗೆ ಭ್ರಾಂತಿಯಿಂದ ಮುತ್ತಿನ ಚಿಪ್ಪು ಬೆಳ್ಳಿಯಾಗಿ, ಗಾಜು ರತ್ನವಾಗಿ, ಹಿಟ್ಟಿನ ನೀರು ಹಾಲಾಗಿ ಬುದ್ಧಿ ಉಂಟಾಗಬಹುದು. ಆದರೆ ಮೂಢ ಜನರು ನಿನ್ನನ್ನು ಭಜಿಸದೆ ಅನ್ಯರನ್ನು ದೇವರೆಂದು ಭ್ರಮಿಸಿ ಭಜಿಸುವರು. 9ನೇದು ಹೇಳ್ತೀನಿ. ಗಭೀರೇ ಕಾಸಾರೆ ವಿಶತಿ ವಿಜನೆ ಘೋರ ವಿಪಿನೆ ವಿಶಾಲೇ ಶೈಲೇ ಚ ಭ್ರಮತಿ ಕುಸುಮಾರ್ಥಂ ಜಡಮತಿ ಸಮರ್ಪೈಕಂ ಚೇತಃ ಸರಸಿಜಾ ಉಮಾನಾಥ ಭವತೇಂ ಸುಖೇನೈವ ಸ್ಥಾತುಂ ಜನೈಹ ನ ಜಾನಾತಿ ಕಿಮಹೋ. ಹೇ ಉಮೇಶ, ಸಾಮಾನ್ಯರು ಪೂಜೆಗಾಗಿ ಇವುಗಳನ್ನು ತರಲು ಕೊಳ, ಕೆರೆ, ಬೆಟ್ಟ, ಗುಡ್ಡಗಳಲ್ಲಿ ಅಲೆಯುವರು. ಆದರೆ ತಮ್ಮ ಮನವೆಂಬ ತಾವರೆಯನ್ನು ನಿನಗೆ ಸಮರ್ಪಿಸುವ ಬಗೆ ಅವರಿಗೆ ತಿಳಿಯದಲ್ಲ ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಓದಿ ಕೇಳಿ. ಇದು ನನ್ನ ಪ್ರಾರ್ಥನೆ. ತಪ್ಪೇನಾದರೂ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಮಃ ಶಿವಾಯ. ಹರ ಹರ ಮಹಾದೇವ, ಹರ ಹರ ಮಹಾದೇವ.